ಇವತ್ತಿನ ಪಯಣ ಎಲ್ಲಿಗೆ ಅಂದರೆ, ನಮ್ಮ ಹಿರಿಯರ ಹತ್ರನೇ ಇರುವಂಥ ಒಂದು ಪ್ಲೇಸ್ ಇದು. 70 ಕಣ್ಣಿನ ಸೇತುವೆ ಅಂತ ಕರೀತಾರೆ ಇದನ್ನು. ಕರು ಕಾಣುತ್ತಲ್ಲ ಅಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಇದೆಲ್ಲ ಹೋಗಿ ಸೀದಾ ಅಲ್ಲಿ ಡೆಡ್ ಎಂಡ್ ಇದೆಯಲ್ಲ ಅಲ್ಲಿವರೆಗೂ ಬ್ರಿಡ್ಜ್ ಕಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ ಗುರು, ಇದೆ 70 ಕಣ್ಣಿನ ಸೇತುವೆ ಅಂತ. ಏನಕ್ಕೋಸ್ಕರ ಕರೀತಾರೆ ಅಂದರೆ, ಈ ಆರ್ಚ್ ಫಾರ್ಮೇಷನ್ ಏನು ಮಾಡಿದ್ದಾರೆ, ಇದು ಸ್ಟಾರ್ಟಿಂಗಿಂದ ಈ ಕೊನೆಯವರೆಗೂ ಅಂತ, ಇದು ಕೊನೆ ಅಂತ ಇದೆಯಲ್ಲ ಅಲ್ಲಿವರೆಗೂ 70 ಆರ್ಚ್ ಫಾರ್ಮೇಷನ್ ಮಾಡಿ ಕಟ್ಟಿರುವಂಥ ಒಂದು ಸೇತುವೆ ಇದು. ಕಟ್ಟಿ ಸುಮಾರು ವರ್ಷಗಳೇ ಆಗೋಗಿದೆ ಅಲ್ಲಿ. ಈ ಕಾಲುವೆ ಇದು, ಈ ಕಾಲುವೆ ಮೇಲೆ ವಾಣಿ ವಿಲಾಸ ಸಾಗರದಿಂದ ಬರುವಂಥ ನೀರು ಮೇಲುಗಡೆ ಹೋಗುತ್ತೆ. ಬನ್ನಿ, ಅದನ್ನು ಹೋಗಿ ನೋಡ್ಕೊಂಡು ಬರೋಣ. ಈ ಆರ್ಚ್ ಫಾರ್ಮೇಷನ್ ಏನು ಕಾಣುತ್ತೆ ಇದೆಲ್ಲ ನೋಡೋದಕ್ಕೆ, ಕಣ್ಣಿನ ಆಕಾರ ಕಾಣೋದ್ರಿಂದ 70 ಕಣ್ಣಿನ ಸೇತುವೆ ಅಂತ ಇದನ್ನು ಕರೀತಾರೆ. ಈ ಸೇತುವೆ ಭಾಳ ಹಳೆಯದಾಗಿರೋದ್ರಿಂದ ಅಲ್ಲೇ ನೀರೆಲ್ಲ ಕಡೆ ಸೋರ್ತಾ ಇದೆ. ಅದೇನು ಶೀತಲ ವ್ಯವಸ್ಥೆ ಅಂತಾರಲ್ಲ, ಹಂಗೆ ಶೀತಲ ವ್ಯವಸ್ಥೆ. ಇಲ್ಲಿ ನೋಡಿ, ಈ ರೀತಿಯೆಲ್ಲ ಸೋರ್ತಾ ಇದೆ, ನೀರೆಲ್ಲ ಸೋರ್ತಾ ಇದೆ. ಈ ಸೇತುವೆ ಯಾವಾಗ ಕಟ್ಟಿರೋದು ಅಂದರೆ, ವಾಣಿ ವಿಲಾಸ ಡ್ಯಾಮ್ ಏನು ಕಟ್ಟಿದ್ದಾರೆ ಅದೇ ಟೈಮಲ್ಲೇ ಇದನ್ನು ಸಹ ಕಟ್ಟಿರುವಂಥ ಕ್ಯಾನಲ್ಗಳಿಗೆಲ್ಲ, ಇದ್ರ ಮೂಲಕವಾಗಿ ರೈತನ ಜಮೀನುಗಳಿಗೆ ನೀರನ್ನು ಕೊಡೋದಕ್ಕೋಸ್ಕರನೇ ಈ ಕ್ಯಾನಲ್ಗಳನ್ನ ಕಟ್ಟಿ ಮುಗಿಸಿದ್ದಾರೆ ಆಗಿನ ಕಾಲದಲ್ಲಿ. ಇದ್ರ ಮೂಲಕ ಎಲ್ಲ ರೈತರ ಜಮೀನುಗಳಿಗೆ ನೀರು ಸರಬರಾಜು ಮಾಡುವಂಥ ಒಂದು ವ್ಯವಸ್ಥೆ ಆ ಕಾಲದಲ್ಲೇ ಮಾಡಿದ್ದಾರೆ. ಇವಾಗೆಲ್ಲ ಏನು ಪೈಪ್ ಸಿಸ್ಟಮ್ ಮಾಡ್ತಾರಲ್ಲ, ಆ ರೀತಿ ಆ ಕ್ಯಾನಲ್ ಸಿಸ್ಟಮಲ್ಲಿ ಮಾಡಿರುವಂಥ ಒಂದು ವ್ಯವಸ್ಥೆ ಇದು. ಚೆನ್ನಾಗಿದೆ ಅಲ್ವಾ 70 ಕಣ್ಣಿನ ಸೇತುವೆ? ಬಟ್ ಈ ಕಾಲದಲ್ಲಿ ಬ್ರಿಡ್ಜ್ ಕಟ್ಟಬೇಕಂದ್ರೆ ಸಿಂಪಲಾಗೆ ಒಂದು ಟಿ ಶೇಪ್ ಹಾಕ್ಬಿಟ್ಟು ಬ್ರಿಡ್ಜ್ ಫಾರ್ಮೇಷನ್ ಮಾಡ್ತಾರೆ. ಆದರೆ ಆ ಕಾಲದಲ್ಲಿ ಕರ್ವ್ ಶೇಪಲ್ಲಿ ಮಾಡಿದಾರಲ್ವಾ, ಅಂದರೆ ಬಹುದಿನ ಬಾಳಿಕೆ ಬರಲಿ ಅನ್ನೋ ಒಂದೇ ಕಾರಣದಿಂದ ಆರ್ಚ್ ಫಾರ್ಮೇಷನ್ ಮಾಡಿ ಹತ್ರನೇ ಮಾಡಿ ಆರ್ಚ್ಗಳು ಮಾಡಿ ಕಟ್ಟಿರೋಂಥ ಒಂದು ಸೇತುವೆ ಇದು. ಅದೇ ರೀತಿ ಇಲ್ಲಿ ನೋಡಿದ್ರೆ ಗೊತ್ತಲ್ಲ, ಎಲ್ಲ ಜಮೀನುಗಳು ಹೋಗೋ ಈ ಸುತ್ತಮುತ್ತ ಜಮೀನುಗಳೆಲ್ಲ ಏನು ಸಿಗುತ್ತೆ ಎಲ್ಲವಕ್ಕೂ ನೀರು ಸರಬರಾಜಾಗುವಂಥ ಸೇತುವೆ ಇಲ್ಲಿ. ಅಲ್ಲಿ ಸ್ಟಾರ್ಟಿಂಗ್ ಹೇಳಿದ್ನಲ್ಲ 70 ಕಣ್ಣಿನ ಸೇತುವೆ ಅಂತ, ಅಲ್ಲಿ ಸ್ಟಾರ್ಟಿಂಗ್ ಏನು ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಈ ಎಂಡು, ಇದೇ ಎಂಡು, ಇಲ್ಲಿಯವರೆಗೂ 70 ಆರ್ಚ್ ಫಾರ್ಮೇಷನ್ ಮಾಡಿ ಕಟ್ಟಿರುವಂಥ ಒಂದು ಸೇತುವೆ ಇದು. ಬಟ್ ಹೇಳಿದ್ನಲ್ಲ ಎಲ್ಲ ಒಂಥರ ಏನದು ಕಾಡುಗಲ್ಲು ಅಂತ, ಈ ಥರ ಎಲ್ಲ ಬರೀ ಕಾಡುಗಲ್ಲು. ಈ ಥರ ಕಲ್ಲು ಇಟ್ಕಲ್ಲು ಇಟ್ಟಿಟ್ಟು ಆಗಿರ್ತಲ್ಲ ಕಲ್ಲು, ಅದು ಮತ್ತು ಈ ಕಾಡುಗಲ್ಲು ಸೇರಿ ಬಳಸಿ ಕಟ್ಟಿರುವಂಥ ಒಂದು ಸೇತುವೆ ಇದು. ಇದು ವಾಲ್ವ್ ಓಪನ್ ಮಾಡಿದ್ರೆ, ವಾಲ್ವ್ ಓಪನ್ ಮಾಡ್ಕೊಂಡು ಈ ರೀತಿ ತಮ್ಮ ಜಮೀನುಗಳಿಗೆ ನೀರನ್ನು ಬಿಟ್ಕೊಂಡು ತಮ್ಮ ಜಮೀನಿಗೆಲ್ಲವನ್ನು ನೀರು ಕಟ್ಟಿ ರೈತ ಸಮಾಧಾನವಾಗಿ ಸಂತೋಷವಾಗಿ ಇರ್ತಾನೆ ನೀರಿದ್ದರೆ. ಇದು 70 ಕಣ್ಣಿನ ಒಂದು ಸೇತುವೆ. ಇದು ಭಾಳ ಆಳನೇ ಇದೆ, ಹಿಂಗೆ ಟಾಪಿಗಿಂತ ನೋಡಿ ಒಂದು ಸತಿ ಹೆಂಗೆ ಕಾಣುತ್ತೆ ಅಂತ. ಭಾಳ ಆಳ ಇದೆ, ಹೈಟು ಈ ಸೈಡ್ ಫುಲ್ ಹೈಟಲ್ಲಿದೆ, ಇದೆಲ್ಲ ಡೌನ್. ಇದು ಕ್ಯಾನಲ್ ಬಂದು 8 ಅಡಿ ಕ್ಯಾನಲ್ ಇದು. ಈ ಕ್ಯಾನಲ್ ನೀರಿನ ಎಲ್ಲ ಜಮೀನುಗಳಿಗೆ ಹೋಗುತ್ತೆ. ಈ ರೀತಿ ರೈತರು ಎಲ್ಲ ತಮ್ಮ ಜಮೀನಿಗೆ ನೀರನ್ನು ಬಿಟ್ಕೊಂತಾರೆ. 70 ಕಣ್ಣಿನ ಸೇತುವೆ ಮೇಲ್ಭಾಗದ ಒಂದು ನೋಟ ಇದು. ನೀರು ಸೂಪರಾಗಿರುತ್ತೆ ಯಾವಾಗಲೂ.